ಶಾಂತಿ. ನಾನು ಆತ್ಮ, ನಿದ್ರಾಜೀತ್ ಆತ್ಮನಾಗಿದ್ದೇನೆ. ಹುಡುಕಾಟಿಕೆಯ ನಿದ್ದೆಯಿಂದ ಮುಕ್ತ ಆಗಿರುವ ನಿದ್ರಾಜೀತ್ ಆತ್ಮ ನಾನು. ಪರಮಾತ್ಮ ತಂದೆಯ ಪ್ರೀತಿಯ ಸಂತಾನ ಆಗಿರುವ ಆತ್ಮ ಜ್ಯೋತಿಯಾದ ನಾನು. ಸಾಕ್ಷಾತ್ಕಾರ ಮೂರ್ತಿಯಾಗಿ ಸರ್ವ ಭಕ್ತ ಆತ್ಮರಿಗೆ ಸಾಕ್ಷಾತ್ಕಾರವನ್ನು ಮಾಡಿಸಬೇಕು. ಸರ್ವ ಭಕ್ತ ಆತ್ಮರ ಇಚ್ಛೆಯನ್ನು ಪೂರ್ಣ ಮಾಡಬೇಕು. ಸ್ವರ್ಗದ ರಚಯಿತನಾದ ಪರಮಾತ್ಮ ತಂದೆಯ ಸಂತಾನನಾದ ನಾನು ಸ್ವರ್ಗದಲ್ಲಿ ಚಕ್ರವರ್ತಿ ರಾಜ ಆಗಬೇಕು. ಚಕ್ರವರ್ತಿ ಆಗುವುದಕ್ಕೋಸ್ಕರ ನಾನೀಗ ನಿದ್ದೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳಬೇಕು. ಈ ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ನನ್ನನ್ನು ತಮ್ಮ ಮಗುವನ್ನಾಗಿ ಮಾಡಿಕೊಂಡು ನನಗೆ ಹೊಸ ಜನ್ಮವನ್ನು ನೀಡಿದ್ದಾರೆ. ಪರಮಾತ್ಮ ತಂದೆಯ ಸಂತಾನ ಆಗಿರುವ ನನ್ನ ಜೀವನ ಅಮೂಲ್ಯ ಜೀವನವಾಗಿದೆ. ಜಗತ್ತಿನ ಸಾಧಾರಣ ವ್ಯಕ್ತಿಗಳಂತೆ ಹುಡುಗಾಟಿಕೆಯನ್ನು ಮಾಡುತ್ತ ನಿದ್ದೆಯನ್ನು ಮಾಡುತ್ತ ವ್ಯರ್ಥವಾಗಿ ಜೀವನವನ್ನು ಕಳೆಯಲು ನನಗೆ ಸಮಯವಿಲ್ಲ. ನನ್ನ ಜೀವನ ಅಮೂಲ್ಯ ಜೀವನವಾಗಿದೆ. ಈ ಅಮೂಲ್ಯ ಸಮಯದಲ್ಲಿ ಜನ್ಮ ಜನ್ಮಾಂತರದ ಭಾಗ್ಯವನ್ನು ರೂಪಿಸಿಕೊಂಡು ನಾನು ಚಕ್ರವರ್ತಿ ರಾಜ ಆಗಬೇಕು. ಜಗತ್ತಿನಲ್ಲಿರುವ ಸರ್ವ ಭಕ್ತ ಆತ್ಮರ
ಕೂಗನ್ನು ಕೇಳಿ. ಸರ್ವ ಭಕ್ತ ಆತ್ಮರಿಗೆ ಸಾಕ್ಷಾತ್ಕಾರವನ್ನು ಮಾಡಿಸುವಂತಹ ಸಾಕ್ಷಾತ್ಕಾರ ಮೂರ್ತಿಯಾಗಬೇಕು. ಆತ್ಮ ಜ್ಯೋತಿಯಾದ ನಾನು ಸಾಕ್ಷಾತ್ಕಾರ ಮೂರ್ತಿಯಾಗುವುದಕ್ಕೋಸ್ಕರ ಈ ಶರೀರದಿಂದ ಭಿನ್ನ ಆಗಿ ಸೂಕ್ಷ್ಮ ದೇವತಾ ಸ್ವರೂಪವನ್ನು ಧಾರಣೆ ಮಾಡಿಕೊಂಡು ಮೇಲೆ ಹಾರುತ್ತಿದ್ದೇನೆ. ಸೂಕ್ಷ್ಮ ದೇವತೆಯಾದ ನಾನು ಸರ್ವ ಭಕ್ತ ಆತ್ಮರಿಗೂ ದರ್ಶನವನ್ನು ನೀಡುತ್ತಿರುವ ಸಾಕ್ಷಾತ್ಕಾರ ಮೂರ್ತಿಯಾಗಿದ್ದೇನೆ. ಸರ್ವ ಭಕ್ತ ಆತ್ಮರಿಗೂ ಸೂಕ್ಷ್ಮ ದೇವತಾ ಸ್ವರೂಪದ ಸಾಕ್ಷಾತ್ಕಾರವನ್ನು ಮಾಡಿಸುತ್ತ ಸೂಕ್ಷ್ಮ ದೇವತೆಯಾದ ನಾನು ಸೂಕ್ಷ್ಮ ವತನವನ್ನು ತಲುಪಿದ್ದೇನೆ. ಸೂಕ್ಷ್ಮ ವತನದಲ್ಲಿ ಸಾಕ್ಷಾತ್ ಸಾಕ್ಷಾತ್ಕಾರ ಮೂರ್ತಿಯಾಗಿರುವ ಬ್ರಹ್ಮ ತಂದೆಯನ್ನು ನೋಡುತ್ತಿದ್ದೇನೆ. ಬ್ರಹ್ಮ ತಂದೆಯ ಸಮಾನ ನಾನೀಗ ಸಾಕ್ಷಾತ್ಕಾರ ಮೂರ್ತಿಯಾಗಬೇಕು. ಸಾಕ್ಷಾತ್ಕಾರ ಮೂರ್ತಿಯಾಗಿರುವ ಬ್ರಹ್ಮ ತಂದೆಯ ಭೃಕುಟಿಯಲ್ಲಿ ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಪರಮಾತ್ಮ ತಂದೆಯನ್ನು ನೋಡುತ್ತ ಅಪಾರ ಆನಂದದ ಅನುಭವ ಮಾಡುತ್ತಿದ್ದೇನೆ. ಮಹಾಜ್ಯೋತಿಯಾದ ಪರಮಾತ್ಮ ತಂದೆ ಸ್ವಯಂ ಪವಿತ್ರತೆಯ ಸಾಗರ ಆಗಿದ್ದಾರೆ. ಪವಿತ್ರತೆಯ ಸಾಗರನಾಗಿರುವ ಪರಮಾತ್ಮ ತಂದೆಯ ನಯನದಿಂದ
ಅನಂತ ಪವಿತ್ರತೆಯ ಶಕ್ತಿಯ ಕಿರಣ. ಸೂಕ್ಷ್ಮ ದೇವತೆಯಾದ ನನ್ನ ಮೇಲೆ ಬೀಳುತ್ತಿದೆ. ಪವಿತ್ರತೆಯ ಸಾಗರನ ಪವಿತ್ರತೆಯ ಶಕ್ತಿಯ ಕಿರಣವನ್ನು ಪಡೆದು ನಾನು ಪವಿತ್ರತೆಯ ದೇವತೆ ಆಗಿದ್ದೇನೆ. ಪವಿತ್ರತೆಯ ದೇವಿಯಾದ ನಾನು ಇಡೀ ವಿಶ್ವವನ್ನೇ ಪಾವನ ಮಾಡುವಂತಹ ಪತಿತ ಪಾವನಿ ಆಗಿದ್ದೇನೆ. ವಿಶ್ವದಲ್ಲಿರುವ ಸರ್ವ ಆತ್ಮರನ್ನು ಪಾವನ ಮಾಡುವಂತಹ ಜವಾಬ್ದಾರಿ ನನ್ನ ಮೇಲಿದೆ. ಪವಿತ್ರತೆಯ ದೇವತೆಯಾದ ನಾನು ಪವಿತ್ರತೆಯ ಸಾಗರ ತಂದೆಯ ಜೊತೆ ವಿಶ್ವದ ನಾಲ್ಕು ಕಡೆ ಪವಿತ್ರತೆಯ ಶಕ್ತಿಯ ಕಿರಣವನ್ನು ಹರಡುತ್ತಿದ್ದೇನೆ. ಜಗತ್ತಿನಲ್ಲಿರುವ ಸರ್ವ ಆತ್ಮರು ಪವಿತ್ರತೆಯ ಶಕ್ತಿಯ ಕಿರಣವನ್ನು ಪಡೆದು ಪಾವನ ಆತ್ಮರಾಗುತ್ತಿದ್ದಾರೆ. ಪವಿತ್ರತೆಯ ದೇವತೆಯಾದ ನನ್ನನ್ನು ನೋಡುತ್ತಾ ಸರ್ವ ಭಕ್ತ ಆತ್ಮರು ಆನಂದದ ಅನುಭವ ಮಾಡುತ್ತಿದ್ದಾರೆ. ಪವಿತ್ರತೆಯ ದೇವತೆಯಾದ ನಾನು ಪಂಚತತ್ವದ ಪ್ರಕೃತಿಯನ್ನು ಕೂಡ ಪಾವನ ಮಾಡಬೇಕು. ಪವಿತ್ರತೆಯ ದೇವಿಯಾದ ನನ್ನ ಮೂಲಕ ವಿಶ್ವದ ನಾಲ್ಕು ಕಡೆ ಪವಿತ್ರತೆಯ ಶಕ್ತಿಯ ಕಿರಣ ಹರಡುತ್ತಿದೆ. ಪವಿತ್ರತೆಯ ಶಕ್ತಿಯ ವೈಬ್ರೇಷನ್ ಅನ್ನು ಪಡೆದು ಪ್ರಕೃತಿ ಕೂಡ ಪಾವನವಾಗುತ್ತಿದೆ. ಇಡೀ ವಿಶ್ವವನ್ನೇ ಪಾವನ ಮಾಡುತ್ತಿರುವ ಮಾಸ್ಟರ್ ಪತಿತ ಪಾವನಿ ನಾನಾಗಿದ್ದೇನೆ. ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆ
ಸೂಕ್ಷ್ಮ ದೇವತೆಯಾದ ನನಗೆ ಅನಂತ ಶಕ್ತಿಯನ್ನು ನೀಡುತ್ತಿದ್ದಾರೆ. ಇಡೀ ವಿಶ್ವವನ್ನೇ ಪಾವನ ಮಾಡಬೇಕಾಗಿರುವ ಸೂಕ್ಷ್ಮ ದೇವತೆಯಾದ ನನಗೆ ಪರಮಾತ್ಮ ತಂದೆ ಹುಡುಗಾಟಿಕೆಯಿಂದ ಮುಕ್ತ ಆಗುವ ಶಕ್ತಿಯನ್ನು ನೀಡುತ್ತಿದ್ದಾರೆ. ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆ ನಿದ್ದೆಯ ಮೇಲೆ ವಿಜಯವನ್ನು ಪಡೆದುಕೊಂಡು ನಿದ್ರಾಜೀತ್ ಆತ್ಮ ಆಗುವ ಶಕ್ತಿಯನ್ನು ನನಗೆ ನೀಡುತ್ತಿದ್ದಾರೆ. ಸರ್ವಶಕ್ತಿವಂತನಿಂದ ನಿದ್ರೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುವ ಶಕ್ತಿಯನ್ನು ಪಡೆದು ನಾನು ಆತ್ಮ ನಿದ್ರಾಜೀತ್ ಆತ್ಮನಾಗಿದ್ದೇನೆ. ವರದಾತನಾದ ಪರಮಾತ್ಮ ತಂದೆ ತಮ್ಮ ವರದಾನಿ ಹಸ್ತವನ್ನು ನನ್ನ ಶಿರದ ಮೇಲಿಟ್ಟು ನಿದ್ರಾಜೀತ್ ಆತ್ಮಭವ ಎನ್ನುವ ವರದಾನವನ್ನು ನನಗೆ ನೀಡುತ್ತಿದ್ದಾರೆ. ವರದಾತನಿಂದ ನಿದ್ರಾಜೀತ್ ಭವ ಎನ್ನುವ ವರದಾನವನ್ನು ಪಡೆದು ನಿದ್ದೆಯ ಮೇಲೆ ವಿಜಯಿ ಆಗಿರುವ ನಿದ್ರಾಜೀತ್ ಆತ್ಮ ನಾನಾಗಿದ್ದೇನೆ. ಜಗತ್ತಿನಲ್ಲಿರುವ ಸರ್ವ ಭಕ್ತ ಆತ್ಮರು ದೇವತೆಯಾದ ನನ್ನನ್ನು ಕೂಗಿ ಕರೆಯುತ್ತಿದ್ದಾರೆ. ಜಗತ್ತಿನಲ್ಲಿರುವ ಸರ್ವ ದುಃಖಿ ಆತ್ಮರು ದುಃಖಿಗಳಾಗಿ ದುಃಖವನ್ನು ದೂರ ಮಾಡಿ ಎಂದು ನನ್ನನ್ನು ಕರೆಯುತ್ತಿದ್ದಾರೆ. ದುಃಖಹರ್ತ ಸುಖಕರ್ತನ ಸಂತಾನ ಆಗಿರುವ ನಾನು ಆತ್ಮ ಜಗತ್ತಿನ ಸರ್ವ ಆತ್ಮರ ದುಃಖವನ್ನು ದೂರ ಮಾಡಬೇಕು
ಸುಖದ ಸಾಗರನಾದ ಪರಮಾತ್ಮ ತಂದೆ, ಅನಂತ ಸುಖವನ್ನು ನೀಡಿ ನನ್ನ ಜೀವನದ ದುಃಖದಿಂದ ನನ್ನನ್ನು ಮುಕ್ತ ಮಾಡಿದ್ದಾರೆ. ಸುಖದ ಸಾಗರನ ಸುಖದ ಕಿರಣದಲ್ಲಿ ಸಮಾವೇಶ ಆಗಿ ದುಃಖದಿಂದ ಮುಕ್ತ ಆಗಿರುವ ಸೂಕ್ಷ್ಮ ದೇವತೆಯಾದ ನಾನು ಮಾಸ್ಟರ್ ಸುಖದಾತನಾಗಿದ್ದೇನೆ, ಸುಖದ ದೇವತೆ ಆಗಿದ್ದೇನೆ, ಸುಖದ ದೇವತೆ ಆಗಿರುವ ನಾನು ಜಗತ್ತಿನ ಸರ್ವ ಆತ್ಮರ ದುಃಖವನ್ನು ದೂರ ಮಾಡಬೇಕು. ಜಗತ್ತಿನಲ್ಲಿರುವ ಸರ್ವ ಆತ್ಮರು ಸುಖದ ದೇವತೆ ಆಗಿರುವ ನನ್ನನ್ನು ಕೂಗಿ ಕರೆಯುತ್ತಿದ್ದಾರೆ. ಸರ್ವ ದುಃಖಿ ಆತ್ಮರ ಕೂಗನ್ನು ಕೇಳಿ, ಸುಖದ ದೇವತೆಯಾದ ನಾನು ಸುಖದ ಸಾಗರನಾದ ಪರಮಾತ್ಮ ತಂದೆಯ ಜೊತೆ ಸೂಕ್ಷ್ಮ ವತನದಿಂದ ಕೆಳಗಡೆ ಬರುತ್ತಿದ್ದೇನೆ. ಸುಖದ ಸಾಗರ ತಂದೆ, ಸುಖದ ದೇವತೆಯಾದ ನಾನು ಇಡೀ ವಿಶ್ವದ ಗ್ಲೋಬ್ನ ಮೇಲೆ ನಿಂತಿದ್ದೇವೆ. ಜಗತ್ತಿನಲ್ಲಿರುವ ಸರ್ವ ದುಃಖಿ ಆತ್ಮರ ಕೂಗು ನನಗೆ ಕೇಳುತ್ತಿದೆ. ಸುಖದ ದೇವತೆಯಾದ ನಾನು ಸುಖದ ಸಾಗರ ತಂದೆಯ ಜೊತೆ ವಿಶ್ವದ ನಾಲ್ಕೂ ಕಡೆ ಸುಖದ ಕಿರಣವನ್ನು ಹರಡುತ್ತಿದ್ದೇನೆ. ಸರ್ವ ಆತ್ಮರು ಸುಖದ ಕಿರಣವನ್ನು ಪಡೆದು ದುಃಖದಿಂದ ಮುಕ್ತ ಆಗಿದ್ದಾರೆ. ಸರ್ವ ಆತ್ಮರ ಜೀವನದ ದುಃಖ ಸಮಾಪ್ತಿಯಾಗಿದೆ. ಸರ್ವ ಭಕ್ತ ಆತ್ಮರ ಇಷ್ಟ ದೇವತೆ ಆಗಿರುವ ನನ್ನ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಸರ್ವ ಭಕ್ತ ಆತ್ಮರು ನನ್ನನ್ನು ಕೂಗಿ ಕರೆಯುತ್ತಿದ್ದಾರೆ. ಸರ್ವ ಭಕ್ತ ಆತ್ಮರ
ಇಚ್ಛೆಯನ್ನು ಪೂರ್ಣ ಮಾಡುವುದಕ್ಕೋಸ್ಕರ ಸಾಕ್ಷಾತ್ಕಾರ ಮೂರ್ತಿಯಾಗಿರುವ ನಾನು ಸರ್ವ ಭಕ್ತ ಆತ್ಮರಿಗೂ ದರ್ಶನವನ್ನು ನೀಡುತ್ತಿದ್ದೇನೆ. ಭಕ್ತರ ಇಷ್ಟ ದೇವತೆ ಆಗಿರುವ ನನ್ನ ದರ್ಶನವನ್ನು ಪಡೆದು ಸರ್ವ ಭಕ್ತ ಆತ್ಮರು ಅಪಾರ ಆನಂದದ ಅನುಭವ ಮಾಡುತ್ತಿದ್ದಾರೆ. ಸಾಕ್ಷಾತ್ಕಾರ ಮೂರ್ತಿಯಾದ ನಾನು ಜಗತ್ತಿನಲ್ಲಿರುವ ಸರ್ವ ಆತ್ಮ ಜ್ಯೋತಿಗಳನ್ನು ಬೆಳಗಿಸಬೇಕು. ಸರ್ವರ ಜ್ಯೋತಿಯನ್ನು ಬೆಳಗಿಸುವಂತಹ ಜಗತ್ತಿನ ಜ್ಯೋತಿ ನಾನಾಗಿದ್ದೇನೆ. ನಾನು ಸದಾ ಬೆಳಗುವಂತಹ ಜ್ಯೋತಿಯಾಗಿದ್ದೇನೆ. ನಂದಿ ಹೋಗಿರುವ ಸರ್ವ ಆತ್ಮ ಜ್ಯೋತಿಗಳನ್ನು ಬೆಳಗಿಸುವಂತಹ ಸದಾ ಬೆಳಗುವ ಜ್ಯೋತಿಯಾಗಿರುವ ನಾನು ಇಡೀ ಜಗತ್ತಿಗೆ ಬೆಳಕಾಗಿರುವ ನಾನು ಹುಡುಗಾಟಿಕೆಯನ್ನು ಮಾಡುತ್ತ ವ್ಯರ್ಥವಾಗಿ ಸಮಯವನ್ನು ಕಳೆಯಲು ನನ್ನ ಬಳಿ ಸಮಯವಿಲ್ಲ. ಜಗತ್ತಿಗೆ ಬೆಳಕಾಗಿರುವ ನಾನು ಬೆಳಗುವ ಜ್ಯೋತಿಯಾಗಿರುವ ನಾನು ನಿದ್ದೆಯನ್ನು ಮಾಡುತ್ತ ಸಮಯವನ್ನು ಕಳೆಯಲು ನನಗೆ ಸಮಯವಿಲ್ಲ. ಅಂಧಕಾರದಲ್ಲಿರುವ ಇಡೀ ವಿಶ್ವವನ್ನೇ ನಾನೀಗ ಬೆಳಗಿಸಬೇಕು. ಹುಡುಗಾಟಿಕೆಯಿಂದ ಮುಕ್ತ ಆಗಿರುವ ಸೂಕ್ಷ್ಮ ದೇವತೆ ನಾನಾಗಿದ್ದೇನೆ. ಸುಂದರ ಸತ್ಯುಗವನ್ನು ನಿರ್ಮಾಣ ಮಾಡುತ್ತಿರುವ ದೇವಾತ್ಮ ಆಗಿರುವ ನಾನು ಚಕ್ರವರ್ತಿ ಆತ್ಮ ಆಗಿರುವ ನಾನು ಪಾವನ ಜಗತ್ತು ನಿರ್ಮಾಣ ಆಗುವವರೆಗೂ ನಿದ್ದೆಯನ್ನು ಮಾಡುವಂತಿಲ್ಲ. ಇಡೀ ವಿಶ್ವವನ್ನೇ ಪಾವನ ಮಾಡುವ ಜವಾಬ್ದಾರಿಯನ್ನು ತೆಗೆದುಕೊಂಡಿರುವ ಪತಿತ ಪಾವನಿ ಆತ್ಮ ಆಗಿರುವ ನಾನು ನಿದ್ದೆಯ ಮೇಲೆ ವಿಜಯವನ್ನು ಪಡೆದುಕೊಂಡಿರುವ ನಿದ್ರಾಜೀತ್ ಆತ್ಮನಾಗಿದ್ದೇನೆ.
ಶಾಂತಿ.